ನಾವು ಶುರು ಮಾಡುವಾಗ ಹುಚ್ಚು ಅಂತ ಶುರು ಮಾಡಿದ್ದು. ಬಟ್ ಆ ಹುಚ್ಚು ಈಗ ತುಂಬ ಮಂದಿಗೆ ಇಷ್ಟ ಆಗಿ, ಆಕರ್ಷಣೆಯಾಗಿ, ಆಪ್ತವಾಗಿ ಊರೂರುಗಳಲ್ಲಿ ಈ ಹುಚ್ಚನ್ನು ಜನರ ಜೊತೆ ಹಂಚ್ತಾ ಇದ್ದೇನೆ. ನನ್ನ ಹೆಸರು ನಾದ ಅಂತ, ಮಣಿನಾಲ್ಕೂರು ನನ್ನ ಊರು, ಬಂಟ್ವಾಳ ತಾಲೂಕು. ಜನರ ಜೊತೆ ಹೀಗೆ ಹಾಡ್ತಾ, ಆಟಾಡ್ತಾ, ಮಾತಾಡ್ತಾ ನಮ್ಮೆಲ್ಲರ ಮಧ್ಯೆಯ ಮನುಷ್ಯರನ್ನು ಎಚ್ಚರಿಸುವ ಕೆಲಸವನ್ನು ಮಾಡಬೇಕಾದ ಅನಿವಾರ್ಯ ಸಂದಿಗ್ಧತೆಯಲ್ಲಿರೋದ್ರಿಂದ ಹಾಡನ್ನು ಅದಕ್ಕೆ ಬೇಕಾದ ಒಂದು ಸಣ್ಣ ಭಾಗವನ್ನಾಗಿ ಬಳಸಿಕೊಂಡು ಇವತ್ತು LICಯ ಉದ್ಯೋಗಿಗಳಾಗ ಮತ್ತು ಸಸ್ನೇಹಿಗಳಾದ ನಿಮ್ಮ ಜೊತೆಗೆ ಸೇರಿಕೊಳ್ಳಿಕ್ಕೆ ಒಂದು ಅವಕಾಶ ಆಗಿದೆ. ಆರಂಭದಲ್ಲೇ ಈ ಅವಕಾಶಕ್ಕೆ ಅನುಕೂಲ ಮಾಡಿದ ಎಲ್ಲರನ್ನ ನೆನೆಸ್ಕೊಳ್ತೇನೆ. ಇಲ್ಲಿ ಹಾಡುವ ಹಾಡುಗಳು ಒಂದು 2-3 ಸೂಚನೆಗಳಿದ್ದಾವೆ. ಈ ಹಾಡು ನಿಮ್ಮನ್ನು ಖಂಡಿತವಾಗಿ ಎದ್ದು ನಿಲ್ಲಿಸಿ ಡ್ಯಾನ್ಸ್ ಮಾಡಿಸುವ ಹಾಗೆ, ಕುಣಿಸುವ ಹಾಗೆ ಮಾಡೋದಿಲ್ಲ. ಆ ಭರವಸೆ ನಾನು ಖಂಡಿತ ಕೊಡೋದಿಲ್ಲ. ಯಾಕೆಂದರೆ ನಮ್ಮೆಲ್ಲರಿಗೂ ಜಂಜಾಟದಲ್ಲಿ ಮೈಮರೆತು ಒಂದು ಅರ್ಧ ಗಂಟೆ ಕೂತು ನಿದ್ದೆ ಮಾಡಲಿಕ್ಕೆ ಟೈಮ್ ಇಲ್ಲದಂಥ ಒಂದು ಸ್ಥಿತಿಯಲ್ಲಿ ನಾವಿರೋದ್ರಿಂದ ನನಗೆ ಜನರು ಹಾಡಿನ ಮಧ್ಯೆ ಬೋರಾಯಿತು ಅಂತ ನಿದ್ದೆ ಮಾಡುವುದು ಕೂಡ ಮುಖ್ಯ ಅಂತ ಅನಿಸುತ್ತೆ. ಅದು ಬೋರು ಆಗಿರ್ಬೋದು ಅಥವಾ ಲಾಲಿತ್ಯವಾಗಿರ್ಬೋದು. ಆ ಎರಡು ಹಿನ್ನೆಲೆಯಲ್ಲಿ ನಿಮಗೆ ಇಲ್ಲಿ ಹಾಡುವ 1 ಗಂಟೆಯ ಹಾಡು ಅದು ನಮ್ಮ ನಿಮ್ಮ ಮಧ್ಯೆಯ ಒಂದು ಸಂಬಂಧವನ್ನು ಕಟ್ಟಿಕೊಳ್ಳುವಂಥ ಸೇತುವೆ ಆಗಬಹುದು ಮತ್ತು ಅದು ಮನರಂಜನಾತ್ಮಕವಾದ ದಾರಿಯಲ್ಲಿ ಸಿಗಬಹುದು ಅನ್ನೋ ಆಶಯದಿಂದ ನಿಮ್ಮ ಜೊತೆಗೆ ಕೆಲವು ಹಾಡುಗಳನ್ನು ಹಂಚಿಕೊಳ್ತಾ ಇದ್ದೇನೆ. ನನ್ನ ಜೊತೆಗೆ ಇವತ್ತು ಸಾತಾಗಿ ಸುದರ್ಶನ್ ಇದ್ದಾರೆ, ಬಂಟ್ವಾಳದವರು. ಬೀದಿ ನಾಟಕ, ರಂಗಭೂಮಿ, ಯಕ್ಷಗಾನ, ಚೆಂಡೆಮದ್ದಳೆ, ವೇಷಧಾರಿ ಹೀಗೆ ಎಲ್ಲ ಪ್ರಕಾರಗಳಲ್ಲಿ ತೊಡಗಿಸಿಕೊಂಡಂಥ ಮಿತ್ರ ಅವನು. ಆರಂಭದ ಹಾಡು ಅಬ್ರಹಾಂ ಲಿಂಕನ್ ಅವರು ಅವರ ಮಗನನ್ನು ಶಾಲೆಗೆ ಕಳಿಸ್ತಾರೆ. ಶಾಲೆಗೆ ಕಳಿಸಬೇಕಾದ್ರೆ ನನ್ನ ಮಗುವನ್ನು ಈ ಥರದ ಒಂದು ಎಜುಕೇಷನ್ ಕೊಟ್ಟು, ಈ ಥರದ ಜಾಣೆಯನ್ನಾಗಿ ಮಾಡಿ ಕಳಿಸಿ ಗುರುವೆ ಅಂತ ಒಂದು ಪತ್ರ ಬರೀತಾರೆ. ಆ ಪತ್ರವನ್ನು KR ರಾಮನಾಥ್ ಅವರು ಕನ್ನಡಕ್ಕೆ ಭಾವಾಂತರ ಮಾಡಿದ್ದಾರೆ. ಆ ಹಾಡಿನಿಂದ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇನೆ. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಸುಳ್ಳಿನ ನಡುವೆ ಸತ್ಯವನಾಡಲು ಕಲಿಸು, ಸ್ವಾರ್ಥದ ನಡುವೆ ನಿಸ್ವಾರ್ಥಿಯಾಗಲು ಕಲಿಸು. ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರೆಯಾಗಲು ಕಲಿಸು. ಧರೆಯ ದುಷ್ಟರ ನಡುವೆ ಪ್ರೇಮಿಯಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಪ್ರೇಮಿಯಾಗಲು ಕಲಿಸು. ಜಾಣನಾಗಲು ಕಲಿಸು, ನಾ ಜಾಣೆಯಾಗಲು ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಬೆವರಿಳಿಸಿ ಗಳಿಸಿದ ಆ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಬೆವರಿಳಿಸಿ ಗಳಿಸಿದ ಆ ಒಂದು ಕಾಸು ಸಿಕ್ಕ ಹತ್ತಕ್ಕಿಂತ ಮಿಗಿಲೆಂಬುದ ಕಲಿಸು. ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸನ್ಮಿತ್ರನಾಗಿರಲು ಕಲಿಸು.
ಸೋಲು ಗೆಲುವಿನಲ್ಲಿ ಸಮಚಿತ್ತದಿಂದಿರಲು, ಶತ್ರುಗಳಿಗೂ ಸನ್ಮಿತ್ರೆಯಾಗಿರಲು ಕಲಿಸು. ಹಸಿರು ಮಲೆ ಹೂವಲಿನ ಧ್ಯಾನಿಸುವುದ ಕಲಿಸು, ಹಸಿರು ಮಲೆ ಹೂವಲಿನ ಧ್ಯಾನಿಸುವುದ ಕಲಿಸು. ಜಾಣನಾಗಲು ಕಲಿಸು, ನಾ ಜಾಣೆಯಾಗಲು ಕಲಿಸು. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನಿನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಜಗವೆಲ್ಲ ಒಂದಾಗಿ ಜರಿದರೂ ಸರಿಯೇ, ನನ್ನನ್ನೇ ನಾನಂಬುವ ಬಗೆ ನೀ ಕಲಿಸು. ಅಳುವಿನಲ್ಲಿ ಅವಮಾನ ಇಲ್ಲೆಂಬುದ ನೀ ಕಲಿಸು. ಅಳುವಿನಲ್ಲಿ ಅವಮಾನ ಇಲ್ಲೆಂಬುದ ನೀ ಕಲಿಸು. ನನ್ನನೆ ನಾ ನೋಡಿ ನಗುವುದನ್ನು ಕಲಿಸು. ಅಳುವಿನಲ್ಲಿ ಅವಮಾನ ಇಲ್ಲೆಂಬುದ ನೀ ಕಲಿಸು. ನನ್ನನೆ ನಾ ನೋಡಿ ನಗುವುದನ್ನು ಕಲಿಸು. ಮಾನವೀಯತೆಯಲ್ಲಿ ನಾ ಕರಗುವುದನ್ನು ಕಲಿಸು. ಮಾನವೀಯತೆಯಲ್ಲಿ ನಾ ಮೆರೆಯುವುದನ್ನು ಕಲಿಸು. ಜಾಣನಾಗಲು ಕಲಿಸು, ನಾ ಜಾಣೆಯಾಗಲು ಕಲಿಸು. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಕಲಿಸು ಸದ್ಗುರುವೇ ನೀ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು. ಈ ಥರದ ಹಾಡುಗಳನ್ನು ಜನರ ಜೊತೆ ಹಾಡ್ತಾ, ನಿಮ್ಮ ಥರದ ಒಳ್ಳೆಯ ಮನಸ್ಸುಳ್ಳವರ ಜೊತೆ ಹಾಡ್ತಾ, ಕೆಲವು ಕಥೆಗಳನ್ನು ಮಾತಾಡ್ತಾ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿಕೊಂಡಿದ್ದೀವಿ. ಸುಮಾರು 1 ವರ್ಷ ಕಳೆಯಿತು. ಈಗಾಗಲೇ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಒಂದು 25 ಕಾರ್ಯಕ್ರಮಕ್ಕೂ ಜಾಸ್ತಿ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಕತ್ತಲ ಹಾಡು ಅಂತ ಕಾರ್ಯಕ್ರಮದ ಹೆಸರು. ಕಾರ್ಯಕ್ರಮದ ಉದ್ದೇಶ ಇದ್ದಿದ್ದು, ಒಂದು ವೇದಿಕೆಯಲ್ಲಿನ ಜಗಜಗಿಸುವ ಬೆಳಕು ಮತ್ತು ಧ್ವನಿಯಲ್ಲಿ ಆ ಹಾಡಿನಲ್ಲಿ ಏನು ಹೇಳ್ತಾ ಇದೆ ಅನ್ನುವ ಥರದ ಒಂದು ಮಾತುಗಳು ಕಳೆದು ಹೋಗ್ತಾ ಇದ್ದಾವೆ ಅನ್ನುವ ಆತಂಕದ ಮಧ್ಯೆ ನಮಗೆ ನಾವೇ ಸಂತೈಸಿಕೊಳ್ಬೇಕಾದ ತುಂಬ ಅನಿವಾರ್ಯ ಸ್ಥಿತಿ ನಾವು ಇರೋದ್ರಿಂದ ಸಣ್ಣ ಮಾತು, ಕೆಲವು ಈ ಥರದ ಹಾಡುಗಳು ನಮ್ಮನ್ನು ಸಂತೈಸುವ, ನಮ್ಮನ್ನು ಬೆನ್ನು ತಟ್ಟುವ, ಭುಜನೇವರಿಸುವ ಹಾಡುಗಳನ್ನು ಕಟ್ಟಿಕೊಂಡು ಊರೂರು ಅಲೆದಾಡ್ತಾ ಇದ್ದೇನೆ. ಸುಮಾರು 4-5 ವರ್ಷಗಳ ಹಿಂದೆ ನನಗೆ ಸಿಕ್ಕಂಥ ಒಂದು ಹಾಡು, PUC ಯಲ್ಲಿ, ಸೆಕೆಂಡ್ PUC ಯಲ್ಲಿ ಪಠ್ಯದಲ್ಲಿದ್ದ ಹಾಡದು. ಅದನ್ನು ಪಾಠ ಮಾಡ್ತಾ ಇದ್ದಂಥ ಲೆಕ್ಚರ್ಸ್ಗಳು ಈಗ 4-5 ವರ್ಷಗಳಿಂದ ನಾನು ಬೇರೆ ಬೇರೆ ಕಡೆ ಹಾಡ್ತಾ ಇರಬೇಕಾದ್ರೆ ಹೇಳ್ತಿದ್ದಾರೆ, ಓ ಈ ಹಾಡಲ್ಲಿ ಇಷ್ಟೆಲ್ಲ ಇತ್ತ, ಇಷ್ಟೊಂದು ಸಂದೇಶವನ್ನು ಇದು ನೀಡುತ್ತಾ ಅಂತ ಗೊತ್ತಾಗಿರಲಿಲ್ಲ ಅಂತ. ಅವರು ಪಾಠ ಮಾಡಿದ್ದಾರೆ ಕೆಲವು ವರ್ಷ, ಆದರೆ ಅದರ ಒಳಗೆ ಏನಿದೆ ಅಂತ ಅರ್ಥ ಆಗಿರಲಿಲ್ಲ. ಅದು ಹಾಡಿನ ಶಕ್ತಿ ಇರಬಹುದು. ಆ ಹಾಡು ಈಗ ಹಾಡು ಬರೆದವರು ಡಾಕ್ಟರ್ ಮೂಡ್ನಕೋಡು ಚಿನ್ನಸ್ವಾಮಿ ಅವರು. ನಮ್ಮ ಎಲುಬಿನ ಹಂದರದೊಳಗೊಂದು ಮಂದಿರ ಇದೆ ಅಂತ. ನಮ್ಮೆಲ್ಲರ ಎದೆಗಳಲ್ಲಿ ಬೇರೆ ಬೇರೆ ನಾನಾ ರೀತಿಯ, ನಾನಾ ಜಾತಿ ಧರ್ಮಗಳ ದೇವರುಗಳಿದ್ದಾರೆ. ಅವರೆಲ್ಲರೂ ಬೆಚ್ಚನೆ ಇದ್ದಾರೆ ಮತ್ತು ಆ ಬೆಚ್ಚನೆಯ ನಂಬಿಕೆಗಳೇ ನಮ್ಮನ್ನು ತುಂಬ ಪ್ರೀತಿಯಿಂದ, ಖುಷಿಯಿಂದ ಇರಿಸಲಿಕ್ಕೆ ಸಾಧ್ಯ ಆಗಿದೆ.
ಮತ್ತು ಪರಸ್ಪರ ಒಬ್ಬರು ಇನ್ನೊಬ್ಬರ ದೇವರನ್ನು ಪ್ರೀತಿಸುವ ಹಾಗೆ, ಗೌರವಿಸುವ ಹಾಗೆ ಒಂದು ಸಣ್ಣ ಕುತೂಹಲದ ದೃಷ್ಟಿಯನ್ನು ನಮಗೆ ಕೊಡಲಿಕ್ಕೆ ಸಾಧ್ಯ ಆದರೆ ಈ ಹಾಡಿನ ಆಶಯ ನಿಮ್ಮೆಲ್ಲರಿಗೂ ತಲುಪುತ್ತೆ ಅಂತ ನಂಬುತ್ತೀನಿ ನಾನು. ನಮ್ಮ ಎಲುಬಿನ ಹಂದರದೊಳಗೊಂದು ಮಂದಿರವಿದೆ, ಉಚ್ಛ್ವಾಸ ನಿಶ್ವಾಸಗಳ ಓಂಕಾರವಿದೆ. ಅಲ್ಲಿದ್ದಾನೆ ರಾಮ, ಅಲ್ಲಿದ್ದಾನೆ ರಾಮ, ಅಲ್ಲಿ ರಾಮನಿದ್ದಾನೆ, ಅಲ್ಲಿ ರಾಮನಿದ್ದಾನೆ, ಅಲ್ಲಿ ರಾಮನಿದ್ದಾನೆ, ಅಲ್ಲಿ ರಾಮನಿದ್ದಾನೆ. ನಮ್ಮ ಎಲುಬಿನ ಹಂದರದೊಳಗೊಂದು ಮಸೀದಿ ಇದೆ, ಆಗೋ ಮೇಲೆ ನೋಟ ನಕ್ಷತ್ರ, ಕಣ್ಣಲಗೆ ಚಂದಿರ. ಅಲ್ಲಿದ್ದಾನೆ ಅಲ್ಲ, ಅಲ್ಲಿದ್ದಾನೆ ಅಲ್ಲ, ಅಲ್ಲಿ ಅಲ್ಲ ಇದ್ದಾನೆ, ಅಲ್ಲಿ ಅಲ್ಲ ಇದ್ದಾನೆ, ಅಲ್ಲಿ ಅಲ್ಲ ಇದ್ದಾನೆ, ಅಲ್ಲಿ ಅಲ್ಲ ಇದ್ದಾನೆ. ನಮ್ಮ ಎಲುಬಿನ ಹಂದರದೊಳಗೊಂದು ಇಗರ್ಜಿ ಇದೆ, ಅಲ್ಲಿದೆ ಕಶೀರು ಹೆಗಲ ಮೋಳೆಗಳಿಂದಾದ ಶಿಲುಬೆ. ಅಲ್ಲಿದ್ದಾನೆ ನಮಗಾಗಿ ಮೊಳೆ ಜಡಿಸಿಕೊಂಡು ನಿತ್ಯ ಮರುಗುವ ಯೇಸು ಕ್ರಿಸ್ತ, ಕ್ರಿಸ್ತ ಕ್ರಿಸ್ತ ಕ್ರಿಸ್ತ. ಅಲ್ಲಿ ಯೇಸು ಇದ್ದಾನೆ, ಅಲ್ಲಿ ಯೇಸು ಇದ್ದಾನೆ, ಅಲ್ಲಿ ಯೇಸು ಇದ್ದಾನೆ, ಅಲ್ಲಿ ಯೇಸು ಇದ್ದಾನೆ. ಮಸ್ತಿಷ್ಕದೊಳಗೆ ಸ್ತೂಪಗಳೋ, ಅಸ್ಥಿಯೊಳಗದೆಷ್ಟೋ ಬಸ್ತಿಗಳೋ, ಸದಾ ಸ್ವಸ್ಥವಾಗಿರುವ ಬುದ್ಧನಿದ್ದಾನೆ, ಮಹಾವೀರನಿದ್ದಾನೆ. ಅಲ್ಲಿ ಬುದ್ಧ ಇದ್ದಾನೆ, ಮಹಾವೀರನಿದ್ದಾನೆ, ಅಲ್ಲಿ ಬುದ್ಧ ಇದ್ದಾನೆ, ಮಹಾವೀರನಿದ್ದಾನೆ. ರಕ್ತ ಮಾಂಸದ ದೇಹಗಳು ರುಳಿದವು, ದೇಗುಲಗಳುಳಿದಿವೆ, ನಮ್ಮ ಎಲುಬಿನ ಹಂದರದೊಳಗೆ ಬೆಚ್ಚನೆಯ ಭಕ್ತಿ ಪಂಜರದೊಳಗೆ. ಅಲ್ಲಿ ಅಕ್ಕ ಇದ್ದಾಳೆ, ಮಹಾದೇವಿ ಇದ್ದಾಳೆ, ಅಲ್ಲಿ ಅಕ್ಕ ಇದ್ದಾಳೆ, ಮಹಾದೇವಿ ಇದ್ದಾಳೆ. ಅಲ್ಲಿ ಅಣ್ಣ ಇದ್ದಾನೆ, ಬಸವಣ್ಣ ಇದ್ದಾನೆ, ಅಣ್ಣ ಇದ್ದಾನೆ, ಬಸವಣ್ಣ ಇದ್ದಾನೆ. ಅಲ್ಲಿ ಕೋಟಿ ಇದ್ದಾನೆ, ಚಿನ್ನಯನೂ ಇದ್ದಾನೆ, ಕಾನದನೂ ಇದ್ದಾನೆ, ಕಟಕನೂ ಇದ್ದಾನೆ. ಅಲ್ಲಿ ಅವ್ವ ಇದ್ದಾಳೆ, ಮಾರವ್ವ ಇದ್ದಾಳೆ, ಕಲ್ಲುಟ್ಟಿ ಇದ್ದಾಳೆ, ಸಿರಿಯಪ್ಪೆ ಇದ್ದಾಳೆ. ಅಲ್ಲಿ ಅಜ್ಜ ಇದ್ದಾಳೆ,
ಪರಸ್ಪರ ಪ್ರೀತಿಸುವ ಮಟ್ಟಿಗೆ, ನಂಬಿಕೆಗಳನ್ನು ಗೌರವಿಸಿಕೊಳ್ಳುವ ಮಟ್ಟಿಗೆ ಬೆಳೀಲಿ ಅನ್ನೋ ಆಶಯಕ್ಕಾಗಿ ಈಗ ಹಂಚಿಕೊಂಡ ಹಾಡು. ಮುಂದಿನ ಹಾಡಿಗೆ ಮೊದಲು ಒಂದೆರಡು ಮಾತು. ನಾವೆಲ್ಲ ತುಂಬ ಬುದ್ಧಿವಂತರಾಗಿ ಬಿಟ್ಟಿದ್ದೇವೆ. ನಮ್ಮ ಮನೆಯ ಸೆಟಪ್ಗಳನ್ನು ನೋಡಿದರೆ, ನಾವು ಬದುಕ್ತಾ ಇರುವಂಥ ಸ್ಥಿತಿಗತಿಗಳನ್ನು ನೋಡಿದರೆ, ನಾವೆಲ್ಲ ಎಷ್ಟು ಹೈಫೈ ಆಗಿ, ಎಷ್ಟು ಮುಂದುವರಿದ ಜೀವಿಗಳಾಗಿ ಬದುಕ್ತಾ ಇದ್ದೇವೆ ಅಂತ. ನಮಗೆ ಕಿಟಕಿಯಲ್ಲಿ ಬರುವಂಥ ಬೆಳಕು ಬೇಡ, ಅದನ್ನು ಕಿಟಕಿಗಳನ್ನು ಮುಚ್ಚುತ್ತೇವೆ ಮತ್ತು ಒಳಗೆ ಲೈಟ್ ಹಾಕ್ಕೊಂಡು ಕೊಡ್ತೇವೆ. ಬಾಗಿಲುಗಳನ್ನು ಮುಚ್ಚುತ್ತೇವೆ, ಹೊರಗಿನ ಗಾಳಿ ಬರಬೇಕಾಗಿಲ್ಲ ನಮಗೆ, ಒಳಗೆ ಫ್ಯಾನ್ ಹಾಕ್ಕೊಂಡು AC ಹಾಕ್ಕೊಂಡು ಕೊಡ್ತೇವೆ. ಇದು ನಮ್ಮ ಬುದ್ಧಿವಂತಿಕೆ. ಮನೆ ಸುತ್ತಮುತ್ತಲಿದ್ದ ಮರಗಿಡಗಳನ್ನೆಲ್ಲ ಕಡಿತೇವೆ, ಮತ್ತೆ ಪ್ಲಾಸ್ಟಿಕ್ನ ಮರವನ್ನು ಮನೆಯೊಳಗೆ ತಂದು ಇಟ್ಕೋತೇವೆ. ಇದು ನಮ್ಮ ಬುದ್ಧಿವಂತಿಕೆ. ಮಕ್ಕಳಿಗೆ ಟಿವಿನಲ್ಲಿ ಝೂ ಅನ್ನು ತೋರಿಸ್ತೇವೆ ಅಥವಾ ಝೂಗೆ ಕರ್ಕೊಂಡೋಗಿ ಪ್ರಾಣಿ ಪಕ್ಷಿಗಳನ್ನು ತೋರಿಸ್ತೇವೆ. ಇದ್ದುದನ್ನೆಲ್ಲ ಮುರಿದು ತಿಂದು ನೀರು ಕುಡಿದು ಖಾಲಿ ಮಾಡ್ತೇವೆ. ಹೀಗಿರಬೇಕಾದ್ರೆ ಒಂದು ಸಣ್ಣ ಮಗು ಅಮ್ಮನಲ್ಲಿ ಪ್ರಶ್ನೆ ಮಾಡ್ತದೆ, ನೀವು ಇಷ್ಟೆಲ್ಲ ಖಾಲಿ ಮಾಡಿದ್ದೀರಲ್ಲ, ಇನ್ನು ನನಗೆ ಅಂತ ಏನಿದೆ? ನನಗೆ ಭಾರತೀಯ ಜೀವ ವಿಮಾ ನಿಗಮದ ನಿಮ್ಮೆಲ್ಲರ ಜೊತೆಗೆ ಈ ಹಾಡು ಹಂಚಿಕೊಳ್ಳೋದು ಯಾಕೆ ಮುಖ್ಯ ಅಂತ ಅನಿಸುತ್ತೆ ಅಂದರೆ, ನಾವೆಲ್ಲರೂ ಇವತ್ತಿನದ್ದನ್ನು ಬಿಟ್ಟು ಮುಂದುವರಿದ ಮುಂದಿನ ಪೀಳಿಗೆಗೆ ಮುಂದಿನ ಬದುಕನ್ನು ನಿಶ್ಚಿತವಾಗಿ ಇಟ್ಕೊಳ್ಳೋಕ್ಕೆ, ಯಾವುದೇ ಟೆನ್ಷನ್ ಇಲ್ಲದೆ ಬದುಕಲಿಕ್ಕೆ ಬೇಕಾದ ಒಂದು ಆರ್ಥಿಕ ಸ್ಥಿತಿ ಬಗ್ಗೆ ಯೋಚನೆ ಮಾಡುವಂಥ ಎಲ್ಲರೂ ಇಲ್ಲಿ ಸೇರಿದ್ದೇವೆ ಅಂದ್ಕೋತೀವಿ. ಒಂದು ಕಡೆಯಿಂದ ಆರ್ಥಿಕತೆಯನ್ನು ಬೆಳೆಸ್ತಾ ಇದ್ದಂಗೆ ಪರಿಸರ ಮತ್ತು ಮಗುವಿಗೆ ಬೇಕಾದಂಥ ವಾತಾವರಣ ಮನೆಯಲ್ಲಿ ಸಿಕ್ಕಿಲ್ಲ ಅಂದರೆ, ಆ ಮಗುವಿಗೆ ಅಮ್ಮ ಹಾಡ್ತಾ ಇದ್ದಂಥ ಲಾಲಿ ಹಾಡು, ಜೋಗುಳದ ಹಾಡು, ಹೊರಗಡೆಯ ವೆಹಿಕಲ್ನ ಸೌಂಡ್ಗೆ ಅಮ್ಮನ ಲಾಲಿ ಹಾಡೆ ಕೇಳಿಲ್ಲ ಅನಿಸಿದರೆ, ಆ ಮಗು ಮುಂದೆ ಅದರ ಬಾಲ್ಯವನ್ನು, ಅದರ ಭವಿಷ್ಯವನ್ನು ಹೇಗೆ ಕಟ್ಟಿಕೋಬಹುದು ಅನ್ನೋ ಭಯಾನಕವಾದ ದಿನಗಳು ನಮ್ಮ ಜೊತೆಗಿದ್ದಾವೆ. ಈ ಆಶಯವನ್ನು ಹೇಳುವಂಥ ಹಾಡು ಬರೆದವರು ಡಾಕ್ಟರ್ GS ಶಿವರುದ್ರಪ್ಪ ಅವರು. ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ನಿನ್ನ ಹೆರಳಿಗೂ ದೇವರ ಮುಡಿಗೂ ಹೇಗೆ ಮುಡಿಸಲಿ ಹೇಳು, ನಿನ್ನ ಹೆರಳಿಗೂ ದೇವರ ಮುಡಿಗೂ ಹೇಗೆ ಮುಡಿಸಲಿ ಹೇಳು, ಅಮ್ಮ ಹೇಗೆ ಮುಡಿಸಲಿ ಹೇಳು, ಅಮ್ಮ ಹೇಗೆ ಮುಡಿಸಲಿ ಹೇಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಸುತ್ತಲೂ ಕಾಣುವ ಗಿಡ ಮರವೆಲ್ಲ ಯಾಕಿಷ್ಟೊಂದು ಬೋಳು, ಸುತ್ತಲೂ ಕಾಣುವ ಗಿಡ ಮರವೆಲ್ಲ ಯಾಕಿಷ್ಟೊಂದು ಬೋಳು, ಹಾರುವ ಹಕ್ಕಿಗೆ ಅಲೆಯುವ ದುಂಬಿಗೆ ಸ್ಥಳವಿನ್ನೆಲ್ಲಿದೆ ಹೇಳು, ಅಮ್ಮ ಸ್ಥಳವಿನ್ನೆಲ್ಲಿದೆ ಹೇಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಜುಳು ಜುಳು ಹರಿಯುವ ಹೊಳೆ ಹಳ್ಳಗಳ ನೀರ್ಯಾಕಿಷ್ಟು ಕೊಳಕು, ಜುಳು ಜುಳು ಹರಿಯುವ ಹೊಳೆ ಹಳ್ಳಗಳ ನೀರ್ಯಾಕಿಷ್ಟು ಕೊಳಕು, ಈಜುವ ಮೀನಿಗೆ ದಾಹದ ಬಾಯಿಗೆ ಇಲ್ಲವೇ ಬದುಕುವ ಹಕ್ಕು, ಅಮ್ಮ ಇಲ್ಲವೇ ಬದುಕುವ ಹಕ್ಕು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು, ಹಗಲು ಇರುಳು ಯಾಕಿಷ್ಟೊಂದು ಸಾವಿರ ಗಾಳಿಗಳುರುಳು, ಹಗಲು ಇರುಳು ಯಾಕಿಷ್ಟೊಂದು ಸಾವಿರ ಗಾಳಿಗಳುರುಳು, ಈ ಗದ್ದಲದೊಳು ಕೇಳಿಸದಾಗಿದೆ ನಿನ್ನ ಜೋಗುಳದ ಕೊಳಲು, ಈ ಗದ್ದಲದೊಳು ಕೇಳಿಸದಾಗಿದೆ ನಿನ್ನ ಜೋಗುಳದ ಕೊಳಲು, ಅಮ್ಮ
ಕೊಡಲು ಅಮ್ಮ ನಿನ್ನ ಜೋಗುಳದ ಕೊಡಲು ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ದೂಡು ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ದೂಡು ನಿನ್ನ ಹೆರಳಿಗೂ ದೇವರ ಮುಡಿಗೂ ಹೇಗೆ ಮುಡಿಸಲಿ ಹೇಳು ಅಮ್ಮ ಹೇಗೆ ಮುಡಿಸಲಿ ಹೇಳು ಅಮ್ಮ ಹೇಗೆ ಮುಡಿಸಲಿ ಹೇಳು ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು ಹೂವಿನ ದಳಗಳ ತುಂಬ ಅಮ್ಮ ಯಾಕಿಷ್ಟೊಂದು ಧೂಳು ಅಮ್ಮ ಯಾಕಿಷ್ಟೊಂದು ಧೂಳು ಅಮ್ಮ ಯಾಕಿಷ್ಟೊಂದು ಧೂಳು. ಯಾಕೆ ಹರಿಯುತ್ತಿದೆ ಈ ನದಿ ದಡಗಳನ್ನೇ ದೂಡಿ ಈ ನದಿ ದಡಗಳನ್ನೇ ದೂಡಿ ಯಾಕೆ ಹರಿಯುತ್ತಿದೆ ಈ ನದಿ ದಡಗಳನ್ನೇ ದೂಡಿ ದಡಗಳನ್ನೇ ದೂಡಿ ತನ್ನನು ಕಾಯುವ ಎಲ್ಲೆಗಳನ್ನೇ ತನ್ನನು ಕಾಯುವ ಎಲ್ಲೆಗಳನ್ನೇ ಇಲ್ಲದಂತೆ ಮಾಡಿ ಯಾಕೆ ಹರಿಯುತ್ತಿದೆ ಈ ನದಿ ದಡಗಳನ್ನೇ ದೂಡಿ ಈ ನದಿ ದಡಗಳನ್ನೇ ದೂಡಿ ಹೀಗೆ ಹಾಯುವುದೇ ಮಲ್ಲಿಗೆ ಕಂಪು ಗಡಿಗಳನ್ನು ಮೀರಿ ಹೀಗೆ ಹಾಯುವುದೇ ಮಲ್ಲಿಗೆ ಕಂಪು ಗಡಿಗಳನ್ನು ಮೀರಿ ತನ್ನಿರುವಂದು ಬಯಲುಗೊಳಿಸುವುದೇ ಬನದಾಚೆ ಸಾಗಿ ಯಾಕೆ ಹರಿಯುತ್ತಿದೆ ಈ ನದಿ ದಡಗಳನ್ನೇ ದೂಡಿ ಈ ನದಿ ದಡಗಳನ್ನೇ ದೂಡಿ ನುಡಿಸುವರಾರೋ ಎಲ್ಲೋ ದೂರದಿ ಮತ್ತೆ ಮತ್ತೆ ಕೊಳ್ಳಲ ನುಡಿಸುವರಾರೋ ಎಲ್ಲೋ ದೂರದಿ ಮತ್ತೆ ಮತ್ತೆ ಕೊಳ್ಳಲ ಯಾಕೆ ಮೀಟುವುದೋ ಆದನಿ ಹೀಗೆ ಯಾಕೆ ಮೀಟುವುದೋ ಆದನಿ ಹೀಗೆ ಕನ್ನಡ ದಳಲ ಯಾಕೆ ಹರಿಯುತ್ತಿದೆ ಈ ನದಿ ದಡಗಳನ್ನೇ ದೂಡಿ ಈ ನದಿ ದಡಗಳನ್ನೇ ದೂಡಿ ತುಂಬಿದ ಜೇನಿನ ಗಡಿಗೆಗೆ ಯಾರೋ ಕಲ್ಲನು ಬೀಸಿದರು ತುಂಬಿದ ಜೇನಿನ ಗಡಿಗೆಗೆ ಯಾರೋ ಕಲ್ಲನು ಬೀಸಿದರು ಒಳಗಿನ ಸವಿಯು ಹೊರಗೆ ಸುರಿಯುವಂತೆ ಒಳಗಿನ ಸವಿಯು ಹೊರಗೆ ಸುರಿಯುವಂತೆ ತಂತ್ರವ ಹೂಡಿದರು
ನನ್ನನ್ನು ಕಾಯುವ ಎಲ್ಲೆಗಳನ್ನೇ ಇಲ್ಲದಂತೆ ಮಾಡಿ ಯಾಕೆ ಹರಿಯುತ್ತಿದೆ ಈ ನದಿ ದಡಗಳನ್ನೇ ದೂಡಿ ಈ ನದಿ ದಡಗಳನ್ನೇ ದೂಡಿ ಈ ನದಿ ದಡಗಳನ್ನೇ ದೂಡಿ. ಒಂದು ಸ್ವಲ್ಪ ಇಲ್ಲೇ ಹೊರಗಿಟ್ಟು ಅವರನ್ನು ಯಾವುದೇ ಕಾರ್ಯಕ್ರಮಗಳಲ್ಲಿ ಮನೆಯೊಳಗೆ ಇಲ್ಲದ ಹಾಗೆ ಇಡೀ ಊರಿನಲ್ಲೇ ಇರಬಾರದು ಅನ್ನುವಂಥ ಒಂದು ಕಟ್ಟುಪಾಡುಗಳನ್ನು ಮಾಡಿಕೊಂಡು ಬದುಕ್ತಾ ಇದ್ರು ಅಂತ. 2016 2017ನೇ ಇಸ್ವಿ ನಾವು ಬದುಕ್ತಾ ಇರೋದು. ನಮ್ಮಲ್ಲಿ ಎಲ್ಲ ಬಂದುಬಿಟ್ಟಿದೆ. ಕೈಗೊಂದು ಕಾಲಿಗೊಂದು ಆಳು ಇದ್ದಾರೆ. ಮಿಷಿನ್ಗಳು ಎಲ್ಲವನ್ನ ಬದಲಾಯಿಸಿವೆ. ನಾಲೆಜು ನಮ್ಮ ಅಂಗೈ ಅಗಲದ ಮೊಬೈಲ್ನಲ್ಲೇ ನಮ್ಮ ಅಂಗೈಯಲ್ಲೇ ಇಡೀ ಜಗತ್ತನ್ನು ಸುತ್ತಾಡ್ಕೊಂಡು ಬರುವಷ್ಟು ನಾಲೆಜ್ ಬಂದುಬಿಟ್ಟಿದೆ. ಆದರೆ ತುಂಬ ಮೂಲಭೂತವಾಗಿ ಕೆಲವು ಸಮಸ್ಯೆಗಳನ್ನು, ಕೆಲವು ವಿಚಾರಗಳನ್ನು ಮಾತಾಡಿಕೊಳ್ಳಿಕ್ಕೆ ಆಗದಷ್ಟು, ಯೋಚನೆ ಮಾಡಿಕೊಳ್ಳಿಕ್ಕೂ ಆಗದಷ್ಟು ಗೋಡೆಯೊಳಗೆ ಕೂತುಬಿಟ್ಟಿದ್ದೀವಿ ನಾವು ಅಂತ ತುಂಬ ಸಲ ಅನಿಸೋದು. ಹಾಗಾಗಿ ತೀರಾ ಇತ್ತೀಚೆಗೆ ಸುಮಾರು 1 ವರ್ಷಗಳಿಂದ ಈ ಹಾಡನ್ನು ನಾನು ಜನರ ಜೊತೆ ಹಾಡೋದು ತುಂಬ ಮುಖ್ಯ ಅಂತ ಅನಿಸ್ತಾ ಹಾಡ್ತಾ ಇರ್ತೀನಿ. ಹಾಡನ್ನು ಬರೆದವರು ಇದೇ ಮಂಗಳೂರಿನವರು, ಗುಲಾಬಿ ಬಿಳಿಮಲೆ ಅನ್ನುವಂಥವ್ರು. ಮುಟ್ಟಿಂದೇಕೆ ಕೀಳಾಗಿ ಕಾಣುವಿರೆ, ಮುಟ್ಟಿನಿಂದಲ್ಲವೇ ನಮ್ಮೆಲ್ಲರ ಹುಟ್ಟು, ಮುಟ್ಟು ಮುಟ್ಟಿಂದೇಕೆ ಕೀಳರಿಮೆ ಹೊಂದುವಿರಿ, ಮುಟ್ಟಲ್ಲವೇ ನಮ್ಮ ಸೃಷ್ಟಿಯ ಗುಟ್ಟು, ಮುಟ್ಟು ಮುಟ್ಟಿಂದೇಕೆ ಕೀಳಾಗಿ ಕಾಣುವಿರಿ, ಮುಟ್ಟಿನಿಂದಲ್ಲವೇ ನಮ್ಮೆಲ್ಲರ ಹುಟ್ಟು, ಮುಟ್ಟು ಮುಟ್ಟಿಂದೇಕೆ ಕೀಳರಿಮೆ ಹೊಂದುವಿರಿ, ಮುಟ್ಟಲ್ಲವೇ ನಮ್ಮ ಸೃಷ್ಟಿಯ ಗುಟ್ಟು. ಮುಟ್ಟು ಕಾಣದ ಹೆಣ್ಣು ಬಸಿರು ಹೊಂದುವುದಿಲ್ಲ, ತಾಯಿಯಾಗುವುದಿನ್ನು ಸಾಧ್ಯವೇನು, ತಾಯಿಯಾಗುವುದಿನ್ನು ಸಾಧ್ಯವೇನು, ನಮ್ಮನ್ನು ಹೆತ್ತವಳು ಮುಟ್ಟಾಗದಿರುತ್ತಿದ್ರೆ, ನಮ್ಮನ್ನು ಹೆತ್ತವಳು ಮುಟ್ಟಾಗದಿರುತ್ತಿದ್ರೆ ಭೂಮಿಯಲ್ಲಿ ನಾವು ಇರುತ್ತಿದ್ದೇವೇನು, ಭೂಮಿಯಲ್ಲಿ ನಾವು ಇರುತ್ತಿದ್ದೇವೇನೋ. ಮುಟ್ಟು ಮುಟ್ಟಿಂದೇಕೆ ಕೀಳಾಗಿ ಕಾಣುವಿರಿ, ಮುಟ್ಟಿನಿಂದಲ್ಲವೇ ನಮ್ಮೆಲ್ಲರ ಹುಟ್ಟು. ಮುಟ್ಟು ಸ್ರಾವಗಳೆಲ್ಲ ಪ್ರಕೃತಿಯ ಸಹಜ ಕ್ರಿಯೆ, ಬೆವರು ಬಾಧೆಗಳಂತೆ ಅಲ್ಲವೇನು, ಬೆವರು ಬಾಧೆಗಳಂತೆ ಅಲ್ಲವೇನು, ಮುಟ್ಟಾದ ಹೆಣ್ಣನ್ನು ದೂರಾಡುವುದೇಕೆ, ಅವಳು ಮಾಡಿದ ಘೋರ ಪಾಪವೇನು, ಅವಳು ಮಾಡಿದ ಘೋರ ಪಾಪವೇನು. ಮುಟ್ಟು ಮುಟ್ಟೆಂದೇಕೆ ಕೀಳರಿಮೆ ಹೊಂದುವಿರಿ, ಮುಟ್ಟಲ್ಲವೇ ನಮ್ಮ ಸೃಷ್ಟಿಯ ಗುಟ್ಟು. ಜಗದ ಜೀವಿಗಳೆಲ್ಲ ದೈವ ಸೃಷ್ಟಿಯಾದರೆ ಮುಟ್ಟು ಕೂಡ ಪವಿತ್ರ ಹೌದು ತಾನೆ, ಮುಟ್ಟು ಕೂಡ ಪವಿತ್ರ ಹೌದು ತಾನೆ. ದೇವರದೇ ಸೃಷ್ಟಿಯು ಶುಭದ ಕಾರ್ಯಗಳಲ್ಲಿ, ದೇವರದೇ ಸೃಷ್ಟಿಯು ಶುಭದ ಕಾರ್ಯಗಳಲ್ಲಿ ವರ್ಜ್ಯ ಅನ್ನುವುದೆಲ್ಲ ತಪ್ಪು ತಾನೆ, ವರ್ಜ್ಯ ಅನ್ನುವುದೆಲ್ಲ ತಪ್ಪು ತಾನೆ. ಮುಟ್ಟು ಮುಟ್ಟೆಂದೇಕೆ ಕೀಳಾಗಿ ಕಾಣುವಿರಿ, ಮುಟ್ಟಿನಿಂದಲ್ಲವೇ ನಮ್ಮೆಲ್ಲರ ಹುಟ್ಟು.
ಹುಟ್ಟಿನ ಕುರಿತಾಗಿ ಸತ್ಯ ಸಂಗತಿ ಅರಿತು ಹೊಸ ದೃಷ್ಟಿಯನ್ನು ನಾವು ಹೊಂದಬೇಕು. ಹೊಸ ದೃಷ್ಟಿಯನ್ನು ನಾವು ಹೊಂದಬೇಕು. ಕುರುಡು ನಂಬಿಕೆಗಳನ್ನು ಇಲ್ಲವಾಗಿಸಿ ನಾವು ಮಾನವೀಯತೆಯಿಂದ ಬದುಕಬೇಕು. ಮಾನವೀಯತೆಯಿಂದ ಬದುಕಬೇಕು. ಮುಟ್ಟೆಂದೇಕೆ ಕೀಳಾಗಿ ಕಾಣುವಿರಿ, ಹುಟ್ಟಿನಿಂದಲ್ಲವೇ ನಮ್ಮೆಲ್ಲರ ಹುಟ್ಟು. ಮುಟ್ಟೆಂದೇಕೆ ಕೀಳರಿಮೆ ಹೊಂದುವಿರಿ, ಮುಟ್ಟಲ್ಲವೇ ನಮ್ಮ ಸೃಷ್ಟಿಯ ಗುಟ್ಟು. ಭಾಗವತನಾಗಿ ತಿರುಗಾಟ ಮಾಡಿದ್ದೆ ಕೆಲ ವರ್ಷಗಳ ಹಿಂದೆ. ಆನಂತರ ಅದು ನನ್ನ ಜಾಗ ಅಲ್ಲ ಅಂತ ಅನ್ನಿಸ್ತು. ನಾನು ಮಾಡೋದು ಬೇರೇನೋ ಇದೆ ಅಂತ ಅನ್ನಿಸಿದ ಕಾರಣಕ್ಕೆ ತಂಬೂರು ಇಟ್ಕೊಂಡು ಯಕ್ಷಗಾನದ ರಾಗಗಳನ್ನು ಇಟ್ಕೊಂಡು ಬದಲಾವಣೆಗಾಗಿ ಹಾಡ್ತಾ ಹೊರಡಬೇಕು ಅಂತ ಹೊರಟವನು ನಾನು. ಆ ಬದಲಾವಣೆಯಲ್ಲಿ ಸಿಕ್ಕಂಥ ಒಂದು ಪ್ರೀತಿಯ ಹಾಡು ಇದು. ಭಾವಗೀತೆ ಥರ ಇದೆ ಮತ್ತು ವಚನದ ಶೈಲಿಯಲ್ಲಿದೆ. ಅದನ್ನು ಯಕ್ಷಗಾನದ ಶೈಲಿಯಲ್ಲಿ ಹಾಡ್ತೀನಿ. ಗೋಡೆಯೊಳಗಣದ ನಾರಿಯಿತುಗುಂಡೆ, ಬೇಲಿಯೊಳಗಣ ಅರಿವು ಇತುಗುಂಡೆ. ನೀ ನನ್ನ ಕೂಡಿಕೊಳ್ಳುವುದೆಂದರೆ, ನೀ ನನ್ನ ಕೂಡಿಕೊಳ್ಳುವುದೆಂದರೆ ಬಯಲ ಬಯಲಿಗೆ ರೆಕ್ಕೆ ಮೂಡುವುದು. ಬಯಲ ಬಯಲಿಗೆ ರೆಕ್ಕೆ ಮೂಡುವುದು. ಕಾಮದೊಳಗಣ ಕನಸು ಎತ್ತುಗೊಂಡೆ, ಮೋಹದೊಳಗಣ ಪ್ರೇಮ ಎತ್ತುಗೊಂಡೆ, ಮೋಹದೊಳಗಣ ಪ್ರೇಮ ಎತ್ತುಗೊಂಡೆ. ನೀ ನನ್ನ ಹೆಜ್ಜೆಯಾಗುವುದೆಂದರೆ, ನೀ ನನ್ನ ಹೆಜ್ಜೆಯಾಗುವುದೆಂದರೆ ಕೆಸರ ಕೆಸರರಳಿ ಹೂವಾಗುವುದು. ಕೆಸರ ಕೆಸರರಳಿ ಹೂವಾಗುವುದು.
ನಕ್ಷತ್ರ ಎತ್ತುಗೊಂಡೇ ಆ ಬೀಜದೊಳಗಣ ಮರವ ಎತ್ತುಗೊಂಡೆ ನೀ ನನ್ನ ಬೆರೆಯುವುದೆಂದರೆ ಉಸಿರಿಗೆ ಇರುಳು ಸರಿಯಾಗಿ ಹಗಲ ಮರೆಯುವುದು ಮೆಟ್ಟಿಲೊಳಗಣ ಬಾರ ಎತ್ತುಗೊಂಡೆ ತೊಟ್ಟಿಲೊಳಗಣ ಹಗುರ ಎತ್ತುಗೊಂಡೆ ನೀನಾ ಸಂಗಮವಾಗುವುದೆಂದರೆ ನಾನೀ ಸಂಗಮವಾಗುವುದೆಂದರೆ ಬೆಂಕಿತಾಗಿ ತೈಲ ಬೆಳಕಾಗಿ ಅನುವಾದವಾಗುವುದು ನದಿಯೊಳಗಣ ಗುರುತು ಎತ್ತುಗೊಂಡೇ ಗಗನದೊಳಗಣ ಮಾತು ಎತ್ತುಗೊಂಡೇ ನಾನಿನ್ನ ಪ್ರೀತಿಸುವುದೆಂದರೆ ನಾನಿನ್ನ ಪ್ರೀತಿಸುವುದೆಂದರೆ ನಾನಿನ್ನ ಪ್ರೀತಿಸುವುದೆಂದರೆ ಉಚ್ಛ್ವಾಸ ನಿಶ್ವಾಸಗಳಲ್ಲಿ ನಿನ್ನ ಮರೆಯುವುದು ಉಚ್ಛ್ವಾಸ ನಿಶ್ವಾಸಗಳಲ್ಲಿ ನಿನ್ನ ಬದುಕುವುದು ಹಾಡು ಬರೆದವರು ಬಸು ಲಡಾಯಿ ಪ್ರಕಾಶನದ ಬಸು ಅವರು. ನಾನು ಏಕತಾರಿ ನಿನ್ನ ಬೆರಳು ತಾಗಿನಾದ ನಿನ್ನ ಬೆರಳು ತಾಗಿನಾದ ನಾನು ಏಕತಾರಿ ನಿನ್ನ ಬೆರಳು ತಾಗಿನಾದ ನಿನ್ನ ಬೆರಳು ತಾಗಿನಾದ ನಾನು ಕಲ್ಲು ನಿನ್ನ ಕೈ ತಾಗಿ ಮೇಣ ನಾನು ಕಲ್ಲು ನಿನ್ನ ಕೈ ತಾಗಿ ಮೇಣ ನಾನು ಏಕತಾರಿ ನಿನ್ನ ಬೆರಳು ತಾಗಿನಾದ ನಿನ್ನ ಬೆರಳು ತಾಗಿನಾದ ನಾನು ಮಣ್ಣು ನಿನ್ನ ಪಾದ ತಾಗಿ ಚಿಗುರು ನಾನು ಮಣ್ಣು ನಿನ್ನ ಪಾದ ತಾಗಿ ಚಿಗುರು ನಾನು ದೇಹ ನಿನ್ನ ಉಸಿರು ತಾಗಿ ಗಂಡು ನಾನು ದೇಹ ನಿನ್ನ ಉಸಿರು ತಾಗಿ ಗಂಡು ನಿನ್ನ ಉಸಿರು ತಾಗಿ ಗಂಡು ನಾನು ಏಕತಾರಿ ನಿನ್ನ ಬೆರಳು ತಾಗಿನಾದ ನಿನ್ನ ಬೆರಳು ತಾಗಿನಾದ ನಾನು ಮೋಡ ನಿನ್ನ ಬಿಸಿ ತಾಗಿ ಮಳೆ ನಾನು ಮೋಡ ನಿನ್ನ
ಬಿಸಿ ತಾಗಿ ಮಳೆ, ನಾನು ತಂಪು ನಿನ್ನ ಬೆತ್ತಲೆ ತಾಗಿ ಬೆಂಕಿ, ನಾನು ತಂಪು ನಿನ್ನ ಬೆತ್ತಲೆ ತಾಗಿ ಬೆಂಕಿ, ನಿನ್ನ ಬೆತ್ತಲೆ ತಾಗಿ ಬೆಂಕಿ, ನಾನು ಏಕತಾರಿ ನಿನ್ನ ಬೆರಳು ತಾಗಿ ನಾದ, ನಿನ್ನ ಬೆರಳು ತಾಗಿ ನಾದ. ಇದೇನು ಮೊದಲ ಮಳೆಯ ತತ್ವವೇ, ಮರುದಿನವೇ ಚಿಗುರೊಡೆವ ಗರಿಕೆ ಸಂದೇಹವೇ, ಇದೇನು ಮೊದಲ ಮಳೆಯ ತತ್ವವೇ, ಮರುದಿನವೇ ಚಿಗುರೊಡೆವ ಗರಿಕೆ ಸಂದೇಹವೇ, ಉತ್ತರವೆಂದರೆ ಉತ್ತರವೆಂದರೆ ನನ್ನೆದುರು ಕುಳಿತ ನೀನು, ನಿನ್ನೆದುರು ಕುಳಿತ ನಾನು, ನನ್ನೆದುರು ಕುಳಿತ ನೀನು, ನಿನ್ನೆದುರು ಕುಳಿತ ನಾನು, ನಾನು ಏಕತಾರಿ ನಿನ್ನ ಬೆರಳು ತಾಗಿ ನಾದ, ನಿನ್ನ ಬೆರಳು ತಾಗಿ ನಾದ, ನಾನು ಕಲ್ಲು ನಿನ್ನ ಕೈ ತಾಗಿ ಮೇಣ, ನಾನು ಕಲ್ಲು ನಿನ್ನ ಕೈ ತಾಗಿ ಮೇಣ, ನಾನು ಏಕತಾರಿ ನಿನ್ನ ಬೆರಳು ತಾಗಿ ನಾದ, ನಿನ್ನ ಬೆರಳು ತಾಗಿ ನಾದ, ನಿನ್ನ ಬೆರಳು ತಾಗಿ ನಾದ. ಮಂಗಳೂರು 1ನೇ ಶಾಖೆಯ ವತಿಯಿಂದ ಆರ್ಥಿಕ ಸನ್ಮಾನವನ್ನು ನಮ್ಮ ಶಾಖೆಯಿಂದ ವತಿಯಿಂದ ನೆರವೇರಿಸುತ್ತಿದ್ದಾರೆ ಶ್ರೀಯುತ ಎಂ ನೀಲಯಗರಿ ರಾಧಾಕೃಷ್ಣ ಕೆ ಹಾಗೂ ಆರ್ ಕೆ ಉಪ್ಪೂರ್ ಇವರು. ಇವರ ಈ ಒಂದು ಕೆಚ್ಚೆದೆಯ ಇಂಪು ರಾಷ್ಟ್ರಾದ್ಯಂತ ಪಸರಿಸಲಿ ಎಂದು ಹಾರೈಸುತ್ತಾ, ಕೊನೆಯ 2 ಹಾಡುಗಳು, ಈ 2 ಹಾಡುಗಳು ತತ್ವಗೀತೆಗಳು. ಬಟ್ ತತ್ವಪದಗಳು ಈಗಿನ ಕಾಲದ ಜನರಿಗೆ ಆ ಹಳೆಯ ರಾಗಗಳನ್ನು ಕೇಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಸ್ವಲ್ಪ ತಾಳ್ಮೆ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗಿನ ರಾಗಗಳನ್ನು ಅಳವಡಿಸಿಕೊಂಡು ಹಾಡ್ತಾ ಇರೋದು. ಈಗ ಆರಂಭದಿಂದ ನಾನು ಹಾಡಿದ ಎಲ್ಲ ಹಾಡುಗಳು ಕೂಡ ಒಂದು ಹಾಡು ಬಿಟ್ಟು ಇನ್ನುಳಿದ ಎಲ್ಲ ಹಾಡುಗಳನ್ನು ನಾನೇ ರಾಗ ಸಂಯೋಜಿಸಿದ್ದು, ಇನ್ನುಳಿದ 2 ಹಾಡುಗಳು ಕೂಡ ನಾನೇ ರಾಗ ಸಂಯೋಜಿಸಿದ ಹಾಡು. ಈ ಹಾಡನ್ನು ಬರೆದವರು ಹಂದಲಗೆರೆ ಗಿರೀಶ್ ಅನ್ನುವಂಥ ಯುವ ತಲೆಮಾರಿನ ಒಬ್ಬರು ಕವಿ. ಆದರೆ ಅದು ಸುಮಾರು ವರ್ಷಗಳ ಹಿಂದಿನ ತತ್ವಪದದ ಥರ ಒಂದು ಧ್ವನಿಸ್ತದೆ. ಆ ಹಾಡು ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು, ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು, ಏನನ್ನು ಬಯಸದೆ ಹೊರಡು ಬೇಕಾದುದು ಸಿಕ್ಕಿತು, ದಾರಿ ತೊರೆದು ನಡೆ ಬಯಲು ದಕ್ಕೀತು, ಗುರಿಯಿಲ್ಲದೆ ಹೊರಡು ಅರಿವಿನ ಗುರುವು ಸಿಕ್ಕನು, ಅರಿವಿನ ಗುರುವು ಸಿಕ್ಕನು, ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು, ಯಾರಾದರೂ ಸಿಕ್ಕರು. ನದಿಯ ಜಾಡು ಹಿಡಿ ಕಡಲಾಗಬಹುದು, ಧರ್ಮದ ನೆರಳ ತೊರೆ ಮಹಾಮನೆ ಕಂಡೀತು, ಸಾವನ್ನು ಹುಡುಕಿ
ನಡೆ ಬದುಕು ಸಿಕ್ಕೀತು ನಿನ್ನ ವಿರುದ್ಧ ನೀ ಹೋರಾಡು ಗೆದ್ದರೆ ಸಂತನಾಗುವೆನು ಗೆದ್ದರೆ ಸಂತನಾಗುವೆನು ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು ಯಾರಾದರೂ ಸಿಕ್ಕರು ಸರಳ ರೇಖೆಯಾಗಿರು ಬಾಳು ಹಗುರಾದೀತು ಸತ್ಯವ ಹುಡುಕದಿರು ಕಂಡಿದ್ದು ಸುಳ್ಳಾದೀತು ಏಕತಾರಿಯ ಹಿಡಿ ನಾದಲಯವೂ ಆದೀತು ಚಲನೆಗೆ ಸಾಕ್ಷಿಯಾಗು ಶೂನ್ಯ ತಬ್ಬಿಕೊಂಡೀತು ಶೂನ್ಯ ತಬ್ಬಿಕೊಂಡೀತು ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು ಯಾರಾದರೂ ಸಿಕ್ಕರು ಎದೆಯ ದನಿಯ ನುಡಿ ಹಾಡು ಬೆಳಗು ಆದೀತು ಖಾಲಿಯಾಗಿ ಹೊರಡು ಜೋಳಿಗೆ ತುಂಬೀತು ತೆರೆದ ತೋಳಲ್ಲಿ ನಡೆ ಬೊಗಸೆ ಪ್ರೀತಿ ದಕ್ಕೀತು ಎಲ್ಲವನ್ನೂ ಕಳಚಿಟ್ಟು ಹೊರಡು ಉಡಲು ಬೆಳಕೆ ಸಿಕ್ಕೀತು ಉಡಲು ಬೆಳಕೆ ಸಿಕ್ಕೀತು ಏಕಾಂಗಿಯಾಗಿ ಹೊರಡು ಯಾರಾದರೂ ಸಿಕ್ಕರು ಯಾರಾದರೂ ಸಿಕ್ಕರು ಯಾರು ಒಂಟಿಯಲ್ಲ ನೆರಳು ಹಿಂಬಾಲಿಸೆ ಯಾರು ಒಂಟಿಯಲ್ಲ ಸಾವು ಹಿಂಬಾಲಿಸೆ ನಡೆದಷ್ಟು ಹಾದಿ ಕಂಡಷ್ಟು ಬಯಲು ನಡೆದಷ್ಟು ಹಾದಿ ಕಂಡಷ್ಟು ಬಯಲು ಹೊರಡು ಈಗಲೇ ಹೊರಡು ಹೊರಡು ಈಗಲೇ ಹೊರಡು ಗುಂಡಾದ ಭೂಮಿಯಲ್ಲಿ ಎಂದಾದರೂ ಸಿಕ್ಕೇ ಸಿಗುತ್ತೇವೆ ಗುಂಡಾದ ಭೂಮಿಯಲ್ಲಿ ಎಂದಾದರೂ ಸಿಕ್ಕೇ ಸಿಗುತ್ತೇವೆ ಮತ್ತೆ ಮತ್ತೆ ಸಿಕ್ಕೇ ಸಿಗುತ್ತೇವೆ ಎಂದಾದರೂ ಸಿಕ್ಕೇ ಸಿಗುತ್ತೇವೆ ಮತ್ತೆ ಮತ್ತೆ ಸಿಕ್ಕೇ ಸಿಗುತ್ತೇವೆ ಎಂದಾದರೂ ಸಿಕ್ಕೇ ಸಿಗುತ್ತೇವೆ ಗೆಲುವೇ ಅಲ್ಲ ಅಂತ ಗೆಲ್ಲುವುದು ಗೆಲುವೇ ಅಲ್ಲ ನಮಗೆ ಗೆಲ್ಲಬೇಕಾದಂಥ ದಾರಿಗಳು ತುಂಬ ಇದ್ದಾವೆ ಗೆಲುವನ್ನೇ ಗೆಲ್ಲಿಕ್ಕೆ ನಮ್ಗೆ ಗೊತ್ತಾಗಬೇಕು ಅನ್ನೋ ಆಶಯದ ಹಾಡು ಕೊನೆಯ ಹಾಡು ಮತ್ತು ಹಾಡಿನ ಮೊದಲು ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸೋಕ್ಕೆ ನನ್ನನ್ನು ಕರೆದು ಈ ಥರದ ಒಂದು ವೇದಿಕೆಯನ್ನು ಮಾಡಿಕೊಟ್ಟಂಥ ಇಲ್ಲಿನ ಮುಖ್ಯಸ್ಥರು ಉಪ್ಪೂರು ಸರ್ಗೆ ಮತ್ತು ರಾಜೇಶ್ ಅವರು ಹಾಗೂ ಬೇರೆ ಬೇರೆ ಫ್ರೆಂಡ್ಗಳ ಮೂಲಕ ಇಲ್ಲಿಗೆ ಬಂದು ಪರಿಚಯ ಆಗಿರೋದು ಮತ್ತು ನಿಮ್ಮ ಜೊತೆಗೆ ಕೆಲವು ಹಾಡು ಮತ್ತು ಮಾತುಗಳನ್ನು ಹಂಚಿಕೊಂಡಿರೋದು ಈ ಎಲ್ಲದಕ್ಕೂ ಕಾರಣರಾದ ಎಲ್ಲರಿಗೂ ಕೂಡ ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ನನ್ನ ಕಡೆಯಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಅರಿವು ಅನ್ನುವಂಥ ಒಂದು ಸಂಸ್ಥೆಯನ್ನು ಕಟ್ಟಿಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ಅರಿವು ಅನ್ನೋ ಸಂಸ್ಥೆಯ ಕೆಲಸ ಇರೋದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯುವ ಜನರಿಗೆ, ನಿಮ್ಮ ಥರದ ಯುವ ಜನರಿಗೆ ಮತ್ತು ನಿಮ್ಮ ಏಜ್ಗಿಂತ ಸ್ವಲ್ಪ ಸಣ್ಣ ಪ್ರಾಯದ ಯುವ ಜನರಿಗೆ
PUCಯನ್ನು ದಾಟಿ ಮೇಲ್ಪಟ್ಟ ಯುವ ಜನರಿಗೆ ಅವರ ಬದುಕನ್ನು ಗಟ್ಟಿಯಾಗಿ ಕಟ್ಟಿಕೊಳ್ಳುವಂತಹ ತಿಳುವಳಿಕೆಗಳನ್ನು ಮೂಡಿಸೋದು ನನ್ನ ಕೆಲಸ. 24 ಗಂಟೆಯೂ ನಾನು ಯುವ ಜನರ ಜೊತೆಗೆ ಕೆಲಸ ಮಾಡ್ತಾ, ಹಾಡು ಹಾಡ್ತಾ, ನಾಟಕ ಮಾಡ್ತಾ, ಅಥವಾ ತರಬೇತಿ ಮಾಡ್ತಾ, ಅಥವಾ ಪಾಠ ಮಾಡ್ತಾ, ಕಾಲೇಜುಗಳಲ್ಲಿ ಕ್ಲಾಸ್ಗಳನ್ನು ಮಾಡ್ತಾ ಕೆಲಸ ಮಾಡ್ತಾ ಇದ್ದೀನಿ. ಕೆಲಸದ ಉದ್ದೇಶ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೊಡೆದಾಟಕ್ಕೆ, ಬಡಿದಾಟಕ್ಕೆ ಮತ್ತು ಎಜುಕೇಷನ್ನಿಂದ ಡ್ರಾಪ್ಔಟ್ ಆಗ್ತಾ ಇರುವ ಯುವ ಜನರು ಅವರ ಬದುಕನ್ನು ಅವರೇ ನಿರ್ಧರಿಸಿಕೊಂಡು ಬದುಕಲಿಕ್ಕೆ ಆಗುವ ಥರದ ಒಂದು ವಾತಾವರಣ ಕ್ರಿಯೇಟ್ ಆಗಬೇಕು ಅಂತ. ಹಾಗಾಗಿ ನನ್ನ ಕೆಲಸಕ್ಕೆ ನಿಮ್ಮೆಲ್ಲರ ಬೆನ್ನು ತಟ್ಟುವಿಕೆ ಕೂಡ ನನ್ನ ಜೊತೆಗೆ ಇನ್ನೊಂದಷ್ಟು ಹೆಚ್ಚು ಶಕ್ತಿಯನ್ನು ನೀಡಬಲ್ಲದು ಅನ್ನೋ ಆಶಯವನ್ನು ಹೊತ್ತುಕೊಂಡು ಇಲ್ಲಿಂದ ತೆರಳುತ್ತೇನೆ. ಮತ್ತು ಕೊನೆಯ ಹಾಡು ಗೆಲ್ಲುವುದು ಗೆಲುವೇ ಅಲ್ಲ. ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ, ಗೆದ್ದ ಗೆಲುವಿನಲ್ಲಿ ಗೆಲುವೇ ಇಲ್ಲವಲ್ಲ, ಗೆದ್ದ ಗೆಲುವಿನಲ್ಲಿ ಗೆಲುವೇ ಇಲ್ಲವಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವು, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವು, ಗೆಲ್ಲುವುದು ಗುರಿಯೇ ಅಲ್ಲ, ಗೆಲ್ಲುವುದು ಗುರಿಯೇ ಅಲ್ಲ, ಗುರಿಯ ಮುಟ್ಟುವುದು ಗೆಲುವೇ ಅಲ್ಲ, ಗುರಿಯ ಮುಟ್ಟುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ. ಗುರಿಯ ತಲುಪಿದ ಮೇಲೆ ಗುರಿ ಎಂಬುದಿಲ್ಲ, ಗುರಿಯ ತಲುಪಿದ ಮೇಲೆ ಗುರಿ ಎಂಬುದಿಲ್ಲ, ಗೆಲ್ಲುವುದು ಗೆಲುವಲ್ಲ ಸೋಲು, ಗೆಲ್ಲುವುದು ಗೆಲುವಲ್ಲ ಸೋಲು, ಸೋಲುವುದು ಸೋಲಲ್ಲ ಮೇಲು, ಸೋಲುವುದು ಸೋಲಲ್ಲ ಮೇಲು, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ. ನೀರ ಮೇಲಿನ ಗೆಲುವು ಗೆಲುವಲ್ಲ, ಊರ ಮೇಲಿನ ಗೆಲುವು ಗೆಲುವಲ್ಲ, ಹಿರಿಯ ಮೇಲಿನ ಗೆಲುವು ಗೆಲುವಲ್ಲ, ಸಿರಿಯ ಮೇಲಿನ ಗೆಲುವು ಗೆಲುವಲ್ಲ, ಮರದ ಮೇಲಿನ ಗೆಲುವು ಗೆಲುವಲ್ಲ, ಮರದ ಮೇಲಿನ ಗೆಲುವು ಗೆಲುವಲ್ಲ, ಸ್ವರದ ಮೇಲಿನ ಗೆಲುವು ಗೆಲುವಲ್ಲ, ಸ್ವರದ ಮೇಲಿನ ಗೆಲುವು ಗೆಲುವಲ್ಲ, ಸ್ವರದ ಮೇಲಿನ ಗೆಲುವು ಗೆಲುವಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ. ದೇಶ ಪಾಶದ ಗೆಲುವು ಗೆಲುವಲ್ಲ, ಕೋಶ ಕೊಬ್ಬಿನ ಗೆಲುವು ಗೆಲುವಲ್ಲ, ದೇಶ ಪಾಶದ ಗೆಲುವು ಗೆಲುವಲ್ಲ, ಕೋಶ ಕೊಬ್ಬಿನ ಗೆಲುವು ಗೆಲುವಲ್ಲ, ಗುಡಿಯ ಮೇಲಿನ ಗೆಲುವು ಗೆಲುವಲ್ಲ, ಗುಡಿಯ ಮೇಲಿನ ಗೆಲುವು ಗೆಲುವಲ್ಲ, ಗಡಿಯ ಮೇಲಿನ ಗೆಲುವು ಗೆಲುವಲ್ಲ, ಗಡಿಯ ಮೇಲಿನ ಗೆಲುವು ಗೆಲುವಲ್ಲ, ಗಡಿಯ ಮೇಲಿನ ಗೆಲುವು ಗೆಲುವಲ್ಲ, ಗೆಲ್ಲುವುದು ಗೆಲುವೇ ಅಲ್ಲ, ಗೆಲ್ಲುವುದು
ಗೆದ್ದ ಗೆಲುವಿನಲ್ಲಿ ಗೆಲುವೇ ಇಲ್ಲವಲ್ಲ. ಗೆಲ್ಲುವುದು ಗೆಲುವೇ ಅಲ್ಲ. ಗೆದ್ದ ಗೆಲುವಿನಲ್ಲಿ ಒಲವೇ ಇಲ್ಲವಲ್ಲ. ಗೆಲುವಿನ ಮರಣ ಸೋಲಿನ ಜನನ, ಗೆಲುವಿನ ಮರಣ ಸೋಲಿನ ಜನನ, ತಂದಾನ ತಾನ ಗರಿಕೆಯ ಗಾನ, ತಂದಾನ ತಾನ ಗರಿಕೆಯ ಗಾನ. ಗೆಲ್ಲುವುದು ಗೆಲುವೇ ಅಲ್ಲ. ಗೆಲ್ಲುವುದು ಗೆಲುವೇ ಗೆದ್ದ ಗೆಲುವಿನಲ್ಲಿ ಗೆಲುವೇ ಇಲ್ಲವಲ್ಲ. ಗೆದ್ದ ಗೆಲುವಿನಲ್ಲಿ ಒಲವೇ ಇಲ್ಲವಲ್ಲ. ಗೆಲ್ಲುವುದು ಗೆಲುವೇ ಅಲ್ಲ. ಒಲವ